पार्वती बंद्र चिकमन पालन चिंद मग मूति नोड़ चाटिन बारस्बिड़ अस्ट कोप बरते रूम नोड़ता कुत्कोली बेरे केस अलगू कड़द कटे हाकोदे मेड फॉर ईच अदर अगिरते निम्मिब्रु जोड़ी होगी आनती नानी बंद मतडी बेड अंद्रे बिड़ती अदेन अंतट हम नन कण पोरे बंद ननगू गे तोरस्ता अंत कोर वक्र वक्र उत्तर कोप ने अदरवाबिट हम पर्वती अद्न तक हर नन वक्रवाता वक्रवाड़े नम्बू वक्र वक्रवाड़क बरते अंत तोरस्ते अस्ट नीन हद्रस तक हद्रकु नीन हेदंगेल के नाने निम्मने ओडु अंदे कात्यायनी देवी ना नी मने यजमानी कणे वंद रीतिली डिक्टेटर सर्वाधिकारी नानो नन्नन्ना हेद्रसदिरले यद्राकोळकु आगल्ल निन्न कैयल्लि नोड्ता इरु कात्यायनी नाळे इदे दुड्डन्न निन्न कण्णु मुंदेने निन्न कण्णु मुंदेने नानु एत्कोंडु होग्तीनि निन्न कैयल्लि अदेन् माड्कोळक्के साध्य आगुत्तो आ प्रयत्न एल्ला माडु कात्यायनी इदळल्ल आनी मुद्दीन सोसे अवनू बेकार नि जोतेले इटको नीविबू सेरकोंड एने माडिद्रो इल्लिंद नान दुड्डु तगोंड होगद मात्र निल्सकागल्ल इट्स माय चैलेंज लेक्कदय्य मार्तिद्द मोसन कंडिडिदु नमगे लक्षांतर रूपाय उळिसिकोंडिद्दे नमगे आग्तिद्द अन्यायन तडेदिद्दे अदक्के निनगे धन्यवाद हेळबेकु अंत अनिसुत्ते धन्यवादगळु निम्म धन्यवादक्कोस्कर नानु केलस माडलिल्ल मोस नडेतिदे अंत गोत्तादमेले निम्म मनेयल्लिद्दु अदन्न तप्पिसोदु नन्न कर्तव्य अदक्के माडिदे अष्टे ನಿಮ್ಮ ಧನ್ಯವಾದನ ನೀವೇ ಇಟ್ಕೊಂಡು ಹೋಗಿ ಯಾಕ ಪಾರ್ವತಿ ನಿನ್ನ ಕೋಪ ನಾನು ಅಂತದ್ದು ಏನು ಮಾಡಿದೆ ನೀವೇನು ಮಾಡಿಲ್ಲ ತಂದೆ ಎಲ್ಲ ನಾನೇ ಮಾಡಿದ್ದೆ ಹೊರಡಿ ಇಲ್ಲಿಂದ ಸರಿ ಇದನ್ನಾದರೂ ತಗೋ ನನಗೆ ಹಾಕಿದ್ದು ನೀನು ಮಾಡಿರೋ ಉಪಕಾರಕ್ಕೆ ಬಹುಮಾನ ಹುಡುಗರೆ ಅಂತನೇ ತಿಳ್ಕೋ ಏನು ಸರ ಕೊಟ್ಟು ಸಸ್ ಕೇಳ್ಕೊಳ್ಳೋ ಸ್ಕೆಚ್ ಇಂತ ಮಳ್ಳು ಉಪಾಯಗಳನ್ನೆಲ್ಲ ನನ್ನತ್ರ ತೋರಿಸೋದಿಕ್ಕೆ ಬರಬೇಡಿ ಉಪಾಯಗಳನ್ನ ಅಪಾಯಗಳನ್ನ ಸಾಕಷ್ಟು ಎದುರಿಸಿದಿನಿ ನಾನು ರೈಟ್ ಹೇಳಿಲ್ಲಿಂದ ನಿಜವಾಗ್ಲೂ ನನ್ನ ಮನಸಲ್ಲಿ ಆ ರೀತಿ ಏನೂ ಇಲ್ಲಪ್ಪ ಖುಷಿಯಿಂದ ಕೊಡಬೇಕು ಅಂತ ಅನಿಸ್ತು ಕೊಡ್ತಾ ಇದೀನಿ ಅಷ್ಟೇ ಬೇರೆ ಇನ್ಯಾವ ದುರುದ್ದೇಶನೂ ಇಲ್ಲ ದಯವಿಟ್ಟು ಬೇಡ ಅಂತ ನನಗೆ ಬೇಡ ನಾನು ಅದನ್ನ ಮುಟ್ಟಲ್ಲ ಸರಿ ನಾನೇ ತೋರಿಸ್ತೀನಿ ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಬಿಡಲ್ಲ ಯಾಕೆ ಪಾರ್ವತಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ ನನ್ನ ಮೇಲೆ
ಸತ್ಯ. ಇವತ್ತೇನೋ ದೇವ್ರ ದಯದಿಂದ ಲಕ್ ಬೈ ಚಾನ್ಸ್ ಅಂತಾರಲ್ಲ ಆತರ ಕೂದಲೆ ಪಚ್ಚಾವಾದ. ಇಲ್ಲ, ಇನ್ಮೇಲೆ ಹೀಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅವರು ಮೂರ್ ಜನ ಇದ್ದಾರೆ, ನಾನ್ ಒಪ್ಳೆ. ಒಪ್ಳೆ ಎಷ್ಟು ಅಂತ ನಿಭಾಯಿಸಕ್ಕಾಗುತ್ತೆ? ಇಲ್ಲ, ಆ ಜೋಡಿ ಎಮ್ಮೆಗಳನ್ನ ಕಂಟ್ರೋಲ್ ಅಲ್ಲಿ ಇಡಬೇಕು ಅಂದ್ರೆ ನನ್ಗೆ ಯಾರ್ದಾದ್ರೂ ಸಹಾಯ ಬೇಕೇ ಬೇಕು. ಹೌದು, ಗಂಗಾ ಕರೆಕ್ಟ್, ಇದು ಗಂಗಾನೇ ಕರೆಕ್ಟ್. ಹೌದು, ಹೇಗಾದ್ರೂ ಮಾಡಿ ಅವ್ರ ಜೊತೆ ಮಾತಾಡಿ ಏನಾದ್ರೂ ಪ್ಲಾನ್ ಮಾಡಲೇಬೇಕು. ಜಾಲಾಡ್ದೆ, ಎಲ್ಲ ಕಡೆ ಹುಡುಕ್ದೆ, ಗಂಗಾ ಎಲ್ಲೂ ಸಿಗ್ಲಿಲ್ಲ. ಶಂಕರನ ಮನೆಗೆ ಹೋಗಿರ್ತಾನಂತ ಅಲ್ಲಿಗೂ ಹೋಗಿದ್ದೆ, ಅಲ್ಲೂ ಹೋಗಿಲ್ಲ. ಎಲ್ಲಿ ಹೋದ್ಲು, ಏನಾದ್ಲು, ಒಂದು ಗೊತ್ತಾಗ್ತಿಲ್ಲ. ಯಾರೋ ಶಂಕರನ ಮನೆಯಿಂದ ಕಾಲ್ ರಿಸೀವ್ ಮಾಡಿದ್ರೆ ಮೊದಲು ಕೇಳದೆ ಅವ್ರು ಗಂಗನ್ನ. ಅವ್ರಿಗೆ ನಾನು ಏನ್ ಹೇಳಲಿ, ಏನ್ ಮಾತಾಡ್ಲಿ, ನನಗೊಂದು ಗೊತ್ತಾಗ್ತಿಲ್ಲ. ಯಾಕೋ ಮೇಲಿನ ಮೇಲೆ ಕಾಲ್ ಮಾಡ್ತಾ ಇದಾರೆ, ರಿಸೀವ್ ಮಾಡಿ ಮಾತಾಡೋ. ಈಗಾಗಲ್ಲ ಅಪ್ಪ, ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪರಿಸ್ಥಿತಿ ನನಗಿಲ್ಲ. ಗಂಗ ಬಂದ್ಮೇಲೆ ನಾನೇ ಕಾಲ್ ಮಾಡಿ ಮಾತಾಡ್ತೀನಿ. ಈಗಾಗಲ್ಲ ಅಪ್ಪ. ಮತ್ತೆ ಮತ್ತೆ ಯಾರು ಕರೆ ಮಾಡ್ತಾ ಇದ್ದಾಳೆ ಇವಳು? ಹಾಳಾದವನು, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ಇವನೇನ್ ಬೇಕು ಅಂತಾನೆ ಅವಾಯ್ಡ್ ಮಾಡ್ತಿದ್ದಾನ? ಅಥವಾ ಅಲ್ಲಿ ಗಂಗಾ ಏನಾದ್ರೂ ಸಮಸ್ಯೆ ಮಾಡಿದಾಳ? ಅಥವಾ ಸತ್ಯ ಏನ್ ಅಷ್ಟೀಪಾಗಿ ಯೋಚನೆ ಮಾಡ್ತಿದ್ಯಾ? ಇವತ್ ನಡೆದಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಚಿಕ್ಕಮ್ಮ ಕಳ್ತನ ಮಾಡಿ ಬಚ್ಚಿಟ್ಟಿರೋ ದುಡ್ಡನ್ನ ನೀವ್ ಅಷ್ಟು ಕಷ್ಟಪಟ್ಟು ಬಹಿರಂಗ ಮಾಡಿದ್ರಿ, ಆದ್ರೆ ಅಷ್ಟೇ ಸುಲಭವಾಗಿ ಅನಾಯಾಸವಾಗಿ ಮತ್ತೆ ದುಡ್ಡು ಅವ್ರ ಕೈಗೆ ಸೇರೋ ಹಾಗೆ ಆಗೋಯ್ತಲ್ಲ, ಅದಕ್ಕೆ ಅದನ್ ನೆನ್ಸ್ಕೊಂಡು ತುಂಬಾ ಬೇಜಾರಾಗ್ತಿದೆ. ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೋತಾ ಇದ್ಯಾ? ಬಿಡು ಸತ್ಯ, ಅದನ್ನ ವಾಪಸ್ ಕಿತ್ಕೋತೀನಿ ಅಂತ ನಾನ್ ಚಾಲೆಂಜ್ ಮಾಡಿದಿನಲ್ಲ. ಸವಾಲ್ ಹಾಕಿದ್ದೀರ ಸರಿ, ಆದ್ರೆ ಅದ್ ಸಾಧ್ಯ ಆಗೋದು ಹೇಗದ್ಕೆ? ನನಗೇನೋ ಅದ್ ಕಷ್ಟ ಅನ್ನಿಸ್ತಿದೆ. ಕಷ್ಟ ಅನ್ನಿಸ್ತಾನು, ಏನೋ ಒಂದ್ ಮಾಡೇ ಮಾಡ್ತೀನಿ, ಆದ್ರೆ ಅದ್ ಹೇಗೆ ಅಂತ ಇನ್ನ ಯೋಚನೆ ಮಾಡ್ತಾ ಇದ್ದೀನಿ. ಒಂದಲ್ಲ ಒಂದ್ ದಾರಿ ಸಿಕ್ಕೇ ಸಿಗುತ್ತೆ, ಆ ದುಡ್ಡು ವಾಪಸ್ ನಮ್ ಕೈಗೆ ಬಂದೇ ಬರುತ್ತೆ. ನೀನ್ ಟೆನ್ಷನ್ ತಗೋಬೇಡ, ಅಷ್ಟ್ ಮಾಡಿದ್ರೆ ಸಾಕಾಗಲ್ಲ. ಅದಕ್ಕೆ ಹೇಗಾದ್ರೂ ಮಾಡಿ ನಮ್ ಚಿಕ್ಕಮ್ಮನ ಅಹಂಕಾರನ ದರ್ಪನ ಮುರಿಬೇಕು. ಈ ಮನೆ ಅಧಿಕಾರ ನನ್ ಕೈಯಲ್ಲಿದೆ ಅಂತ ಬೀಗ್ತಿದಾರಲ್ಲ, ಮೊದ್ಲು ಅದನ್ ಕಿತ್ಕೋಬೇಕು ನಾವು. ನನ್ನ ಯೋಚನೆನು ಅದೇ ಸತ್ಯ, ಆ ಭೈರವಿ ಕೈಯಿಂದ ಈ ಮನೆ ಅಧಿಕಾರನ ಕಿತ್ಕೊಂಡ್ರೆ ಮಾತ್ರ ಅವಳನ್ನ ಬಗ್ಬಡಿಯೋದಿಕ್ ಸಾಧ್ಯ. ಅದು ನನ್ಗೂ ಗೊತ್ತಿದೆ, ಆದ್ರೆ
ಕರೆಕ್ಟ್ ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ ಅಷ್ಟೆ. ಸಮಯ ಬರ್ಲಿ ಅಂತ ಕಾಯ್ತಾ ಇದ್ರೆ ಗೆಲ್ಲಕ್ಕಾಗಲ್ಲ ಪಾರ್ವತಿ. ನಾವು ಸುಮ್ಮನಿದ್ದೀವಿ ಅಂತ ತನ್ಪಾಡುತ್ತಾನೆ ಇರೋಳಲ್ಲ ಭೈರವಿ. ಆಗ್ಲೇ ಎಲ್ಲಿಗೋ ಚೀಲದಲ್ಲಿರೋ ದುಡ್ಡನ್ನ ತಗೊಂಡು ಹೊರಟಿದ್ಲು. ನಾನು ಸರಿಯಾದ ಸಮಯಕ್ಕೆ ಹೋಗಿ ತಡೆದೆ. ಆದ್ರೆ ನಾಳೆ ಆ ದುಡ್ಡನ್ನ ಸಾಕ್ಸೇ ಸಾಕ್ಸ್ತೀನಿ ಅಂತ ಸವಾಲ್ ಹಾಕಿದಾಳೆ. ಬೇಗ ಏನಾದ್ರೂ ಮಾಡ್ಬೇಕು ಪಾರ್ವತಿ. ನಾವು ಮೌನವಾಗಿದ್ರೆ ಅದನ್ನೇ ಬಂಡವಾಳ ಮಾಡ್ಕೊಂಡು ನಮ್ಮಲ್ಲಿ ಸವಾರಿ ಮಾಡ್ತಾರೆ. ಅವ್ರ ಸವಾರಿಗೆ ತಯಾರಿ ಮಾಡೋದಕ್ಕಿಂತ ಮುಂಚೆ ನಾವು ಅವ್ರನ್ನ ಕಟ್ಟಾಕ್ಬಿಡ್ಬೇಕು. ಆ ದರಿದ್ರ ಪರಮೇಶ್ ಫೋನ್ ರಿಸೀವ್ ಮಾಡ್ಲಿಲ್ಲ, ಈ ಕಡೆ ವಾಪಸ್ ಕಾಲು ಮಾಡ್ಲಿಲ್ಲ. ನಾನು ಅನ್ಕೊಂಡ ಹಾಗೆ ಅಲ್ಲೇನಾದ್ರೂ ಸಮಸ್ಯೆ ಆಗಿದ್ಯಾ? ಅದನ್ನ ನಾನು ಹೇಗ್ ತಿಳ್ಕೊಳ್ಳಿ? ಇವಾಗ ಗಂಗನ ಹತ್ರ ಹೇಗ್ ಮಾತಾಡೋದು ಅದು ಅರ್ಥ ಆಗ್ತಿಲ್ವಲ್ಲ ಚಿಕ್ಕಮ್ಮ. ಯಾಕೆ ಉದ್ವೇಗದಲ್ಲಿದ್ದೀರ? ಏನಾಯ್ತು? ಅದು ಶಂಕರ, ಗಂಗನ್ ಜೊತೆ ಮಾತಾಡ್ಬೇಕು ಅಂತ ಅವಾಗ್ಲಿಂದ ಪರಮೇಶನ್ಗೆ ಕರೆ ಮಾಡ್ತಾ ಇದ್ದೀನಿ, ಆದ್ರೆ ಅವನು ಅದನ್ನ ಸ್ವೀಕರಿಸ್ತಾನೆ ಇಲ್ಲ. ಯಾವ್ದೋ ತುರ್ತು ಕೆಲ್ಸದಲ್ಲಿದ್ದಾನೋ ಏನು, ಅವ್ನು ನೋಡಿದ್ಮೇಲೆ ಇನ್ನೊಂದ್ಸಲ ಮಾಡ್ತಾನೆ ಬಿಡಿ. ಏನಿಗಂತ ಅವಸರ? ಹಾಗಲ್ಲ ಶಂಕರ, ಗಂಗಾ ಈ ಮನೆಯಿಂದ ಹೋದ್ಮೇಲೆ ಅವಳಗ್ ಒಂದ್ಸತಿನು ಕರೆ ಮಾಡಿಲ್ಲ, ಅವಳ ಆರೋಗ್ಯನೂ ವಿಚಾರಿಸಿಲ್ಲ. ಪಾಪ, ಅವಳು ಏನ್ ಅನ್ಕೋತಾಳೋ ಏನೋ ಅಂತ. ಅಲ್ಲ ಶಂಕರ, ನಮ್ ಹೋಟೆಲ್ ಹುಟ್ಟಿದ ಮಕ್ಳೆ ತವ್ರ ಮನೆ ಕಡೆಯಿಂದ ಎರಡ್ ಮೂರ್ ದಿನ ಕರೆ ಮಾಡ್ಲಿಲ್ಲ ಅಂದ್ರೆ ತಪ್ಪು ತಿಳ್ಕೊತಾರೆ. ಅಂತದ್ರಲ್ಲಿ ಗಂಗಾ ನಾವ್ ಸಾಕಿದ ಹುಡುಗಿ, ಅವ್ಳು ತಪ್ಪ ಕಲ್ಪನೆ ಮಾಡ್ಕೊಳಲ್ವಾ, ಬೇಜಾರ್ ಮಾಡ್ಕೊಳಲ್ವಾ ಹೇಳು. ಹೌದು ಚಿಕ್ಕಮ್ಮ, ನೀವ್ ಹೇಳ್ತಿರೋ ಸರಿಯಾಗಿ. ನಾನು ಒಂದ್ಸರಿ ಪರಮೇಶ್ಗೆ ಕರೆ ಮಾಡಿ ಸ್ವೀಕರಿಸ್ತಾನೆ. ಇಲ್ಲ ಬಿಡು ಶಂಕರ, ನಾನು ಈಗ ತಾನೇ ಪ್ರಯತ್ನ ಮಾಡಿದೆ, ಮತ್ತೆ ಕರೆ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಹಾಗಾದ್ರೆ ಈಗೇನ್ ಮಾಡೋಣ ಅಂತೀರಾ ಚಿಕ್ಕಮ್ಮ? ಯಾವ್ದಕ್ಕೂ ಒಂದ್ಸಲ ನಾವೇ ಅಲ್ಲಿ ಹೋಗಿ ಮಾತಾಡ್ಕೊಂಡ್ ಬರೋಣ ಶಂಕರ. ಇಷ್ಟೊತ್ತಲ್ಲ, ರಾತ್ರಿ ಆಗಿದೆಯಲ್ಲ ಚಿಕ್ಕಮ್ಮ. ತೊಂದ್ರೆ ಇಲ್ಲ ಶಂಕರ, ಎಷ್ಟು ಮಹಾದೂರ ಇದೆ ಅವ್ರ ಮನೆ, ಹೀಗ್ ಹೋಗ್ ಹಾಗೆ ಬಂದ್ಬಿಡೋಣ. ಸರಿ ಚಿಕ್ಕಮ್ಮ, ಹಾಗೆ ಮಾಡೋಣ. ಅಲ್ಲಿಗೆ ಹೋಗ್ತಿದ್ ಹಾಗೆ ಶಂಕರನ್ನ ಪರ್ಮಿಷನ್ ಜೊತೆ ಮಾತಾಡಕ್ ಬಿಟ್ಟು ನಾನ್ ಗಂಗಾ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು. ಅವಳ ತಲೆ ಕೆಡಿಸಿ ಹೇಗಾದ್ರೂ ಅವಳು ಇಲ್ಲಿಗೆ ಬರೋ ಹಾಗೆ ಮಾಡ್ಬೇಕು. ಚಿಕ್ಕಮ್ಮ ನಡೀರಿ. ಚಿಕ್ಕಮ್ಮ ನಿಂತ್ಕೊಳ್ಳಿ. ಗಂಗಾ, ಗಂಗಾ ಮಾತಾಡು. ಗಂಗಾ ಚಿಕ್ಕಮ್ಮ ಮತ್ತೆ ಮಗ ಸೇರ್ಕೊಂಡು ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಅದು ಚಿಕ್ಕಮ್ಮ ಹೇಳಿದ್ರು ಗಂಗನ್ನ ಹೋಗಿ ಒಂದ್ಸರಿ ನೋಡ್ಕೋಬೋಣ ಅಂತ. ಬೇಡ ಶಂಕರ, ನೀವೀಗ ಅಲ್ಲಿ ಹೋಗೋದ್ ಬೇಡ. ಯಾಕಮ್ಮ, ಹೋದ್ರೆ ಏನಾಗುತ್ತೆ? ಅನಾಹುತಕ್ಕೆ ದಾರಿ ಆಗುತ್ತೆ ಶಂಕರ. ಅಂದ್ರೆ
ನೋಡು ಶಂಕರ, ಮನೆ ಮಗಳನ್ನ ಮದುವೆ ಮಾಡಿ ಕಳಿಸಿದ ಮೇಲೆ ಕೌರ್ ಮನೆಯವರಿಗೆ ಆತಂಕ ಆಗೋದು ಸಹಜ. ಹಾಗಂತ ಎರಡು ದಿನಕ್ಕೆ ಅವಳನ್ನ ನೋಡಕ್ಕೆ ಅಂತ ಹೋಗೋದು, ಪದೇ ಪದೇ ಕರೆ ಮಾಡೋದು ಸರಿಯಲ್ಲಪ್ಪ. ಮದುವೆ ಆಗಿ ಗಂಡನ ಮನೆಗೆ ಹೋಗಿರೋ ಹೆಣ್ಮಗಳಿಗೆ ಅವಳಿಗೆ ಆ ಮನೆಗೆ ಹೊಂದ್ಕೊಳ್ಳಕ್ಕೆ ಸಮಯ ಕೊಡಬೇಕು. ನಾವೇ ಪದೇ ಪದೇ ತೌರ್ ಮನೆ ನೆನಪಾಗೋ ತರ ಮಾಡಬಾರ್ದು. ಹಾಗೇನಾದ್ರೂ ಆದ್ರೆ ಆ ಹೆಣ್ಮಗಳ ದುಃಖ ಜಾಸ್ತಿ ಆಗತ್ತೆ. ಅವಾಗ ಗಂಡನ ಮನೆಯಲ್ಲಿ ಇರೋಕ್ಕಿಂತ ತೌರ್ ಮನೆಗೆ ಬರಬೇಕು ಅನ್ನೋ ತುಡಿತ ಜಾಸ್ತಿ ಆಗತ್ತೆ. ಅವಾಗ ಅಲ್ಲೂ ಇಲ್ಲ, ಇಲ್ಲೂ ಸಲ್ಲಲ್ಲ ಅನ್ನೋ ಪರಿಸ್ಥಿತಿ ಆಗೋಗತ್ತೆ ಅವಳದು. ಗಂಗನ ವಿಷಯದಲ್ಲಿ ನಾವ್ ಆ ತಪ್ಪು ಮಾಡೋದ್ ಬೇಡ, ಅದಕ್ಕೆ ಅಲ್ಲಿ ಹೋಗೋದ್ ಬೇಡ ಅಂತ ಇದ್ದೀನಿ. ಅಮ್ಮ ಹೇಳ್ತಿರೋದು ಸರಿಯಾಗಿದೆ ಚಿಕ್ಕ, ಇನ್ನೊಂದೆರಡು ದಿನ ಹೋಗ್ಲಿ, ಆಮೇಲೆ ಬೇಕಿದ್ರೆ ಹೋಗ್ಲಿ. ಹಾಸನ ಮೆಟ್ಟು ನಿಲ್ಬೇಕು ಅಂದ್ರೆ ಗಂಗನ್ನ ನಾನು ಮೆಟ್ಲಾಗಿಸ್ಕೊಳ್ಳೇಬೇಕು. ಹೇಗಾದ್ರೂ ಮಾಡಿ ಅವಳನ್ನ ಕಾಂಟ್ಯಾಕ್ಟ್ ಮಾಡ್ಲೇಬೇಕು. ಏನಲ್ಲಿ ಅಲ್ಲಿ ಗಂಗಕ್ಕ ಬಂದ್ ನಿಂತಿದ್ದಾಳೆ, ಒಂಥರ ವಿಚಿತ್ರವಾಗಿ ಕಾಣಿಸ್ತಾ ಇದ್ದಾಳೆ. ಏನ್ ಹೇಳ್ತಾ ಇದೀಚಿನ? ಹೌದು ಅಣ್ಣ, ಬೇಕಾದ್ರೆ ನೀನೆ ನೋಡ್ಪ. ನೋಡಿ, ಎಲ್ಲಿ ಚಿನ? ಅಲ್ಲೇ ಇದ್ಲಣ್ಣ. ಚಿನ್ನ, ಗಂಗಾ ಇಲ್ಲೇ ಇದ್ಲು ಅಂತಿದ್ಯಾ? ಎಲ್ಲಿ ಕಾಣ್ತಾನೆ ಇಲ್ಲ? ಅಲ್ಲೇ ಇದ್ಲು ಅಣ್ಣ, ನಾನೇ ನೋಡ್ದೆ. ಒಂಥರ ವಿಚಿತ್ರವಾಗಿ ಕಾಣ್ತಿದ್ಲು, ಕರೆದ್ರು ಮಾತಾಡ್ಲೇ ಇಲ್ಲ, ಅದಕ್ಕೆ ಭಯ ಆಗಿ ಓಡ್ ಬಂದ್ಬಿಟ್ಟೆ ಅಣ್ಣ. ನಿಮ್ಮನ್ ಕರ್ಕೊಂಡ್ ಬರೋ ಅನ್ನೋ ಅಷ್ಟರಲ್ಲಿ ಅವಳೆಲ್ಲ ಹೊರಟೋಗ್ಬಿಟ್ಟಿದ್ಲು. ಚಿನ್ನ, ನೀನ್ ಸುಳ್ಳು ಹೇಳ್ತಾ ಇಲ್ಲ ತಾನೆ? ಇಲ್ಲ ನಿತ್ಯಾಕ, ನಾನ್ ನಿಜವಾಗ್ಲೂ ಇಲ್ಲೇ ನೋಡಿದ್ದು. ನೋಡಿ, ಚಿನ್ನ ಹೇಳ್ತಾ ಇದ್ದಾನೆ ಅಂದ್ರೆ ಅದ್ರಲ್ಲಿ ಸತ್ಯ ಇರುತ್ತೆ. ಅವನ್ ಸುಳ್ಳು ಹೇಳ, ಅವಳು ಎಲ್ಲಿದ್ದಾಳೆ ಅಂತ ಹುಡ್ಕೋಣ ಬನ್ನಿ. ಗಂಗಾ, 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 ಗಂಡನ್ನ ಬಿಟ್ಟಿರ್ತೀನಿ ಅಂದ್ರೆ ಅದು ತಪ್ಪಾಗುತ್ತೆ. ಮೊದಲು ನೀನು ಹೊರಡು. ಏನ್ ಮಾಡ್ತಿದ್ದೆ ನೀನು?